ಟೈಮ್ ಆಗ್ತಿದ್ರು ನೀವಿಬ್ರು ಏನ್ ಮಾಡ್ತಿದ್ದೀರಾ ಇಲ್ಲಿ? ಮೊದ್ಲೇ ನಾವು ದೋಷ ನಿವಾರಣೆ ಪೂಜೆಗಾಗಿ ನಾಳೆ ಊರ್ಗ್ ಹೋಗ್ತಾ ಇದೀವಿ, ಬೇಗ ಹೋಗಿ ಮಲ್ಕೊಳ್ಳಿ. ಸ್ವಲ್ಪ ಕೆಲ್ಸ ಇದೆ ಅತ್ತೆ. ಏಯ್, ನಾನ್ ಹೇಳೋದನ್ ಕೇಳಿಸ್ಕೊಳ್ದೆ ಆ ಕಡೆ ನೋಡ್ತಾ ಇದೀಯಾ? ಹೋಗ್ ಮಲ್ಕೋ. ನಿನ್ನೆ ಕಣೆ ಹೋಗ್ ಮಲ್ಕೋ ಅಂತ ಹೇಳ್ತಿದ್ದೀನಿ. ಅಯ್ಯೋ ಅತ್ತೆ, ಇಷ್ಟು ಸಲ ಹೋಗಿ ಹೋಗಿ ಅಂತ ಬಡ್ಕೊಳ್ಳೋ ಬದ್ಲು ನೀನ್ ನಿದ್ದೆ ಬರ್ತಿದ್ರೆ ನೀನೇ ಹೋಗ್ ಮಲಗ್ಬೋದಲ್ವಾ? ಏಯ್, ನನ್ನ ಹತ್ರನೇ ಆತರ ಮಾತಾಡ್ತೀಯಾ? ಯಾಕೆ, ನೀನ್ ನನ್ಗೆ ಹೇಳಿದ್ರೆ ಸರಿ, ನಾನ್ ನಿಂಗೆ ಹೇಳಿದ್ರೆ ತಪ್ಪ? ಅತ್ತೆ, ಅವಳು ಚಿಕ್ಕ ಹುಡುಗಿ, ಬಿಡಿ ಅತ್ತೆ. ನೋಡು, ನಿಮ್ಮ ಅಕ್ಕ ಹೇಳ್ತಿದ್ದಾಳಂತ ಸುಮ್ನೆ ಬಿಡ್ತಿದ್ದೀನಿ, ಹೋಗ್ ಮಲ್ಕೋ. ಬಾ ಪದ್ಮ, ಹೋಗೋಣ. ಸ್ವಲ್ಪ ಸುಮ್ನಿರಕ್ಕ. ಹೌದು, ಇಷ್ಟರಾತ್ರಿಲಿ ಬಾಗ್ಲಾಕಿನ್ನೂ ತೆರೆದೇ ಇಟ್ಟಿದ್ದೀರಾ? ಅಯ್ಯೋ ಅತ್ತೆ, ಥೂ ಥೂ. ಏಯ್, ಯಾಕೆ ಹಂಗ ಹರ್ಚ್ಕೋತಿದ್ಯಾ? ಬಾಗ್ಲೇ ಯಾಕೆ ಹಾಕ್ತಿದ್ಯಾ ಅತ್ತೆ? ಮೊದ್ಲೇ ಬೇಸಿಗೆ ಬೇರೆ, ತಣ್ಣ ಗಾಳಿ ಬರ್ತಿದ್ಯಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹಾಕ್ತೀನಿ ಬಿಡು. ಏನೇ ಇಷ್ಟಕ್ಕೆ ಅಷ್ಟು ಟೆನ್ಷನ್ ಆಗಿ ಹರ್ಚ್ಕೋಬೇಕಾ ಹೇಗೆ? ಶ್ರೀರಾಮಚಂದ್ರ, ನನ್ನ ಸಾಯಿಸೋದಕ್ಕೆ ಅಂತಾನೆ ಇವ್ರನ್ನ ಹುಟ್ಟಿಸಿದ್ಯಾ ಸ್ವಾಮಿ? ಬಾಗ್ಲಾಕವ್ರಿಗೂ ಅತ್ತೆ ಬಿಡಲ್ಲ, ಭಾವ ನೋಡಿದ್ರೆ ಇನ್ನೂ ಬರ್ಲಿಲ್ಲ. ಇಷ್ಟಕ್ಕೂ ಭಾವ ಇವಾಗ ಎಲ್ಲಿರ್ಬಹುದು? ಲೋ, ನಿಲ್ಸೋ ನಿಲ್ಸು ನಿಲ್ಸು ನಿಲ್ಸು, ಸಾಕು ಸಾಕು. ಇಲ್ಲಿ ಯಾಕೋ ನಿಲ್ಸಕ್ ಹೇಳ್ದೆ? ನಾವು ಬಂದಿರೋದು ಗೊತ್ತಾಗ್ಬಾರ್ದಲ್ವಾ? ನೀನು ಸೂಪರ್ ಬ್ರೋ, ನೀನು ಲವ್ ಅಲ್ಲಿ ತುಂಬಾ ಒಣಗೋಗಿದ್ಯಾ. ನಾನು ಲವ್ ಅಲ್ಲಿ ಒಣಗೋಗಿದ್ದೀನ? ತುಂಬಾ ಮುಳುಗೋಗಿದ್ಯಾ ಅಂತಿರಾದ? ಎಸ್ ಎಸ್, ಅದೇ ಸೇಮ್. ಲೋ, ನಿನ್ ಭಾಷೆಗೊಂದು ನಮಸ್ಕಾರ ಕಣಪ್ಪ. ಓಕೆ ಓಕೆ, ನಿನ್ ಲವ್ ಟಿಪ್ಸ್ ನಂಗೂ ಬೇಕು ಬ್ರೋ. ಆ ಟಿಪ್ಸ್ ಎಲ್ಲ ನನ್ನ ಲವ್ಗೆ ಹೆಲ್ಪ್ ಆಗುತ್ತೆ. ಅಷ್ಟಕ್ಕೂ ಪದ್ಮಾವತಿ ಏನ್ ಮಾಡ್ತಿದ್ದಾಳೆ? ಅತ್ತೆ, ಬಾಗಲ್ ನನ್ನ ಹಾಕ್ತೀನಿ ಅಂತ ಹೇಳಿದ್ನಲ್ವಾ, ನೀನ್ ಹೋಗ್ ಮಲ್ಕೋ. ನೀನೇನು ನನ್ಗೆ ಹೇಳ್ಬೇಕಾಗಿಲ್ಲ. ಒಳಗಡೆ ಹೋಗಿ ಅತ್ತೆ. ಏ ಪೆದ್ದಿ, ನೀನೇ ಅಲ್ವೇನೆ ನನಗೆ ಬೈಕೋತಿರೋದು? ಅತ್ತೆ ಅಲ್ವಾ ಅತ್ತೆ, ಪ್ರೀತಿ ಹೆಚ್ಚಾಗಿ ಬೈಕೊಳ್ತಿದ್ದೆ.